ವಿಡಿಯೋದಲ್ಲಿ ಇಂದು ನಮ್ಮೊಂದಿಗಿಲ್ಲದ ಹಾಗೂ ಚಿತ್ರರಂಗದಿಂದ ನಿವೃತ್ತಿ ಪಡೆದ ಕೆಲವು ಕಲಾವಿದರ ಕೊನೆಯ ಹಾಡು ಅಂದರೆ ತೆರೆಯ ಮೇಲೆ ಕಾಣಿಸಿಕೊಂಡು ಹಾಡಿದ ಅಭಿನಯಿಸಿದ ಕೊನೆಯ ಹಾಡು ಯಾವುದು ಆ ಬಗ್ಗೆ ಒಂದಷ್ಟು ಮಾಹಿತಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದವರು NS ಶ್ರೀಧರಮೂರ್ತಿ ಅವರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ ಕೊನೆಯ ಚಿತ್ರ ಶಬ್ದವೇದಿ. ಅವರ ಅಭಿನಯದ ಕೊನೆಯ ಗೀತೆ ಇದು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೆ. ನೋಡಿ, ವಿಚಿತ್ರ ಅಂತಿರೋ ಕಾಕತಾಳೀಯ ಅಂತಿರೋ ಡಾಕ್ಟರ್ ರಾಜ್ ಯಾವಾಗ್ಲೂ ತನ್ನ ಅಭಿಮಾನಿಗಳನ್ನ ದೇವ್ರು ಅಂತ ಕರೀತಿದ್ರು. ಅವರ ಅಭಿನಯದ ಕೊನೆಯ ಹಾಡಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯದ ಕೊನೆಯ ಚಿತ್ರ ಆಪ್ತರಕ್ಷಕ. ಈ ಚಿತ್ರ ಅವರು ನಮ್ಮ ನಗಲಿದ ನಂತರ ಬಿಡುಗಡೆ ಆಯಿತು. ಅವರ ಅಭಿನಯದ ಕೊನೆಯ ಹಾಡು ಇದು. ರಕ್ಷಕ ರಕ್ಷಕ ಆಪ್ತರಕ್ಷಕ ಎಲ್ಲರಿಗೂ ಒಬ್ಬನೇ, ಗೊಂಬೆ ಮಾಡಿ ನಮ್ಮನ್ನಾಡಿಸಿ ಕಾಡಿಸಿ ನೋಡುವನು ಸುಮ್ಮನೆ. ರೆಬೆಲ್ ಸ್ಟಾರ್ ಅಂಬರೀಷ್ ಅಭಿನಯದ ಕೊನೆಯ ಚಿತ್ರ ಕುರುಕ್ಷೇತ್ರ ಆದ್ರೂ ಆ ಚಿತ್ರದಲ್ಲಿ ಅವ್ರಿಗೆ ಹಾಡಿರ್ಲಿಲ್ಲ. ಹಾಗಾಗಿ ಅವರು ಅಭಿನಯಿಸಿ ಹಾಡಿದ ಕೊನೆಯ ಗೀತೆ ಅಂಬಿ ನಿಂಗ್ ವಯಸ್ಸಾಯ್ತೋ ಚಿತ್ರದ್ದು. ನಾಟಿ ಕೋಳಿ ಮುದ್ದೆ ಸಾರು ಉಂಡಂಗಾಗದೆ. ಇನ್ನು ಚಿಕ್ಕ ವಯಸ್ಸಿನಲ್ಲೇ ಕಾರು ಅಪಘಾತದಲ್ಲಿ ನಮ್ಮ ನಗಲಿದ ಕರಾಟೆ ಕಿಂಗ್ ಶಂಕರ್ ನಾಗ್ ಅಭಿನಯಿಸಿ ಹಾಡಿದ ಕೊನೆಯ ಚಿತ್ರ ಪ್ರಾಣ ಸ್ನೇಹಿತ. ಬಾಟಲ್ ಮಹಿಮೆ ನಿನ್ಗೇನ್ ಗೊತ್ತು, ಹೇಳ್ತೀನಿ ಕೇಳಬೇಕು ಬಾ. ಬಾಟಲ್ ಮಹಿಮೆ ನಿನ್ಗೇನ್ ಗೊತ್ತು, ಹೇಳ್ತೀನಿ ಕೇಳಬೇಕು ಬಾ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಕೊನೆಯ ಚಿತ್ರ ಜೇಮ್ಸ್. ಆ ಚಿತ್ರದ ಹಾಡು ಮಿನುಗುತ್ತಾರೆ ಕಲ್ಪನಾ ಅಭಿನಯದ ಕೊನೆಯ ಚಿತ್ರ ಅನುರಾಗ ಬಂಧನ. ಆದರೆ ಅದರಲ್ಲಿ ಅವ್ರಿಗೆ ಹಾಡಿರ್ಲಿಲ್ಲ. ಹಾಗಾಗಿ ಅವರು ಹಾಡಿ ಅಭಿನಯಿಸಿದ ಕೊನೆಯ ಚಿತ್ರ ಮಲೆಯ ಮಕ್ಕಳು. ಆ ವಿಡಿಯೋ ಲಭ್ಯ ಇಲ್ಲ. ಹಾಗಾಗಿ ಅವರು ಅಭಿನಯಿಸಿ ಹಾಡಿದ ವಂಶಜ್ಯೋತಿ ಚಿತ್ರದ ಹಾಡು ಮೇಣದ ಬತ್ತಿ ಆರುವ ಮುನ್ನ ಅಂತ ದುಃಖದಲ್ಲಿ ಹಾಡೋ ಹಾಡು. ಅದೇ ಕೊನೆ ಹಾಡಾಯಿತು. ಮೇಣದ ಬತ್ತಿ ಆರಿಯೂ ಹೋಯ್ತು. ಅಪಘಾತದಲ್ಲಿ ನಮ್ಮ ನಗಲಿದ ಮತ್ತೊಬ್ಬ ನಟ ಸುನಿಲ್ ಇವರ ಅಭಿನಯದ ಕೊನೆಯ ಚಿತ್ರ ಪಂಜರದ ಗಿಳಿ. ಆ ಚಿತ್ರದ ಹಾಡು ಪಂಜರದ ಗಿಳಿ ನೀನು ನನ್ನ ಸಿಹಿ ಸಿಹಿ ಜೇನು, ಆಹಾ ದಿಲ್ ಆಶಿಕಿ ಜವಾನಿ ಪ್ಯಾರ್ ಕಿ. ಮಂಜುಳಾ ಕನ್ನಡಿಗರು ಎಂದೆಂದೂ ಮರೆಯಲಾಗದ ನಟಿ. ಅವರ ಅಭಿನಯದ ಕೊನೆಯ ಚಿತ್ರ ಸಾವಿರ ಸುಳ್ಳು. ಅವರ ಕೊನೆಯ ಹಾಡು ಇನ್ನು ನಟಿ ಆರತಿ ಬೇಡಿಕೆಯ ಉತ್ತುಂಗದಲ್ಲಿದ್ದಾಗಲೇ ಚಿತ್ರರಂಗದಿಂದ ನಿವೃತ್ತಿ ತಗೊಂಡ್ರು. ಅವರ ಅಭಿನಯದ ಕೊನೆಯ ಹಾಡು ಟೈಗರ್ ಚಿತ್ರದ್ದು. ಇನ್ನು ಚಿಕ್ಕ ವಯಸ್ಸಿನಲ್ಲೇ ಅಪಘಾತದಲ್ಲಿ ನಮ್ಮ ನಗಲಿದ ಸುಂದರ ನಟಿ ಸೌಂದರ್ಯ ಅಭಿನಯಿಸಿ ಹಾಡಿದ ಕೊನೆಯ ಹಾಡು ಆಪ್ತಮಿತ್ರ ಚಿತ್ರದ ರಾರಾ ಹಾಡು. ಚಿಕ್ಕ ವಯಸ್ಸಿನಲ್ಲೇ ನಮ್ಮ ನಗಲಿದ ಮತ್ತೊಬ್ಬ ಪ್ರತಿಭಾವಂತ ನಟ ಚಿರಂಜೀವಿ ಸರ್ಜಾ. ಅವರ ಅಭಿನಯದ ಕೊನೆಯ ಚಿತ್ರ ರಾಜಮಾರ್ತಾಂಡ. ಈ ಚಿತ್ರ ಅವರು ನಮ್ಮ ನಗಲಿದ ನಂತರ ಬಿಡುಗಡೆ ಆಯಿತು. ಅವರ ಅಭಿನಯದ ಕೊನೆಯ ಹಾಡು ಇದು. ಬಾಳಿಸು ಗುಟ್ಟಾಗಿ ನೀ ಚೂರಾದರೂ ನನ್ನ ಸಂಭಾಳಿಸು. ಬಹುಭಾಷಾ ನಟಿ ಮಾಧವಿ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಅವರು ಕನ್ನಡದಲ್ಲಿ ಅಭಿನಯಿಸಿದ ಕೊನೆಯ ಚಿತ್ರ ಶ್ರೀಮತಿ. ಆ ಚಿತ್ರದ ಹಾಡು ಕಂದ ನಿನ್ನ ಹೂವು ನಗೆಯಲಿ ಚಂದ್ರ ಜೇನು ಬೆರೆತ ತೊದಲು ಮಾತಲಿ ಗಂಧ
ನಟಿ ಗಾಯತ್ರಿ ಅನಂತ್ನಾಗ್ ಅವರ ಪತ್ನಿ. ಚಿತ್ರರಂಗದಿಂದ ನಿವೃತ್ತಿ ಪಡೆಯೋ ಮೊದಲು ಅಭಿನಯಿಸಿದ ಕೊನೆಯ ಚಿತ್ರ ರಾಮರಾಜ್ಯದಲ್ಲಿ ರಾಕ್ಷಸರು. ಆದರೆ ಆ ಚಿತ್ರದಲ್ಲಿ ಅವರಿಗೆ ಹಾಡಿರಲಿಲ್ಲ. ಹಾಗಾಗಿ ಅವರು ಚಿತ್ರದಲ್ಲಿ ಹಾಡಿದ ಕೊನೆಯ ಹಾಡು ಅಭಿಮಾನ ಚಿತ್ರದ್ದು. ಆ ವೈಭವ ಸಿರಿತನವೆಲ್ಲ ನಮ್ಮ ಪ್ರೇಮಕ್ಕೆ ಸಮವೇನಲ್ಲ, ಓಲಾಡುವ ಶ್ರೀಮಂತಿಕೆ ಏಕೆ, ಈ ಭೂಮಿಯ ಈ ಬಾನಿನ ನಮ್ಮಿ ಲೋಕವೇ ಸಾಕು. ನಟ ಕಲ್ಯಾಣ್ ಕುಮಾರ್ ಅವರ ಕೊನೆಯ ಚಿತ್ರ ಸಂಭ್ರಮ. ಆ ಚಿತ್ರದಲ್ಲಿ ಅವರು ಅಭಿನಯಿಸಿರುವ ಹಾಡು ನಮಸ್ಕಾರ ನಿನಗೆ ಭಾಸ್ಕರ ನಿತ್ಯಲೋ. ಬದುಕಿ ಬಾಳಬೇಕಾಗಿದ್ದ ಸುಂದರ ನಟಿ ನಿವೇದಿತಾ ಜೈನ್ ಚಿಕ್ಕ ವಯಸ್ಸಿನಲ್ಲೇ ನಮ್ಮನ್ನಗಲಿದ್ರು. ಅವರ ಅಭಿನಯದ ಕೊನೆಯ ಚಿತ್ರ ಸೂತ್ರಧಾರ. ಅವರ ಅಭಿನಯದ ಕೊನೆಯ ಗೀತೆ ಇದು. ಅಂತೂ ಇಂತೂ ಸುಯೋಗ ಬಂತು, ಆಸೆ ಅರಳು ವಸಂತ ಬಂತು, ನಂಗು ನಿಂಗು ಕಲ್ಯಾಣ ಮಸ್ತು, ನಮ್ಮ ಮನೆಗೆ ಐಶ್ವರ್ಯ ವಸ್ತು, ಎಲ್ಲರಿಗೂ ಸೌಭಾಗ್ಯ ವಸ್ತು. ಅಂತೂ ಇಂತೂ ಸುಯೋಗ. ವಿಡಿಯೋ ನೋಡ್ತಾ ನಿಮಗೂ ಇನ್ನಷ್ಟು ನಟರು ನಟಿಯರು ನೆನಪಾಗಿರ್ಬೇಕಲ್ವಾ? ಅವರ ಕೊನೆಯ ಹಾಡು ಯಾವುದು? ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಕಲಾಚಂದನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ.